ಲಕ್ನೋದಲ್ಲಿ ಭಾರತ ಹಾಗೂ ಶ್ರೀಲಂಕಾ ತಂಡಗಳ ನಡುವೆ ನಡೆದಂತಹ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಶ್ರೀಲಂಕಾ ಎದುರು ಒಂದು ಭರ್ಜರಿ ಆದಂತಹ ಗೆಲುವನ್ನು ಕಂಡಿದೆ. ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಅನ್ನು ಗೆದ್ದಂತಹ ಶ್ರೀಲಂಕಾ ಮೊದಲು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿತು. ಇನ್ನು ಟಾಸ್ ಹೊತ್ತು ಮೊದಲು ಬ್ಯಾಟಿಂಗ್ ಇಳಿದಂತಹ ಭಾರತ ನಿಗದಿತ 20 ಓವರ್ನಲ್ಲಿ 2 ವಿಕೆಟ್ಗಳನ್ನು ಕಳೆದುಕೊಂಡು 199 ರನ್ಗಳನ್ನು ಹೊಡೆಯಿತು. ಇನ್ನು ಗೆಲುವಿಗಾಗಿ 100 ರನ್ಗಳ ಗುರಿಯನ್ನು ಪಡೆದಂತಹ ಶ್ರೀಲಂಕಾ ನಿಗದಿತ 20 ಓವರ್ನಲ್ಲಿ 6 ವಿಕೆಟ್ಗಳನ್ನು ಕಳೆದುಕೊಂಡು 137 ರನ್ಗಳನ್ನು ಮಾತ್ರ ಹೊಡೆಯಿತು. ಈ ಮೂಲಕ ಭಾರತ ಶ್ರೀಲಂಕಾದ ಎದುರು 62 ರನ್ಗಳ ಅಂತರದಲ್ಲಿ ಒಂದು ಭರ್ಜರಿಯಾಗಿ ಗೆಲುವನ್ನು ಕಂಡಿತು. ಇನ್ನು ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಶ್ರೀಲಂಕಾ ಬ್ಯಾಟಿಂಗ್ ಮಾಡುತ್ತಿದ್ದಂಥ 5ನೇ ಓವರ್ನ ಟೀಮ್ ಇಂಡಿಯಾದ ಪರವಾಗಿ ಯಜೇಂದ್ರ ಚಾಲ್ ಬೌಲಿಂಗ್ ಮಾಡಲು ಬಂದಿದ್ದರು. ಇನ್ನು ಯಜೇಂದ್ರ ಚಾಲ್ ಬೌಲಿಂಗ್ ಮಾಡಿದಂಥ 5ನೇ ಓವರ್ನ ಮೊದಲ ಎಸೆತದಲ್ಲಿ ಅಸಲಂಕ ನೀಡಿದಂಥ ಒಂದು ಸುಲಭದ ಕ್ಯಾಚನ್ನು ಶ್ರೇಯಸ್ ಅಯ್ಯರ್ ಡ್ರಾಪ್ ಮಾಡಿದರು. ಹೀಗೆ ಶ್ರೇಯಸ್ ಅಯ್ಯರ್ ಸುಲಭದ ಕ್ಯಾಚನ್ನು ಕೈ ಚೆಲ್ಲಿದ್ದಕ್ಕೆ ಯಜೇಂದ್ರ ಚಾಲ್ಗೆ ಸ್ವಲ್ಪ ಮಟ್ಟಿಗೆ ಬೇಸರವಾಗಿತ್ತು. ಇನ್ನು ಯಜೇಂದ್ರ ಚಾಲ್ ಬೌಲಿಂಗ್ ಮಾಡಿದಂಥ 5ನೇ ಓವರ್ನ ಮೂರನೇ ಎಸೆತದಲ್ಲಿ ಅಸಲಂಕ ಅವರ ಎಲ್ ಬಿ ಡಬ್ಲ್ಯೂಗಾಗಿ ಅಂಪೈರ್ ಬಳಿ ಯಜೇಂದ್ರ ಚಾಲ್ ಮನವಿಯನ್ನು ಸಲ್ಲಿಸಿದರು. ಇನ್ನು ಅಂಪೈರ್ ಕೂಡ ಯಜೇಂದ್ರ ಚಾಲ್ ಅವರ ಮನವಿಯನ್ನು ಪುರಸ್ಕರಿಸಿ ಅಸಲಂಕ ಅವರನ್ನು ಔಟ್ ಅಂತ ತೀರ್ಮಾನ ನೀಡಿದರು. ಹೀಗೆ ಅಸಲಂಕ ಎಲ್ ಬಿ ಡಬ್ಲ್ಯೂ ಔಟ್ ಆಗುತ್ತಿದ್ದಾಗಲೇ ಯಜೇಂದ್ರ ಚಾಲ್ ಸ್ವಲ್ಪ ಮಟ್ಟಿಗೆ ಅಗ್ರೆಸಿವ್ ಆಗಿ ತಮ್ಮ ಸೆಲೆಬ್ರೇಷನನ್ನು ಮಾಡಿದರು. ಇನ್ನು ಅಸಲಂಕ ರಿವ್ಯೂವನ್ನು ತೆಗೆದುಕೊಳ್ಳಬೇಕಾ ಅಥವಾ ಬೇಡವ ಎಂಬ ಗೊಂದಲದಲ್ಲಿ ಕೊನೆಗೂ ಕೂಡ ರಿವ್ಯೂವನ್ನು ತೆಗೆದುಕೊಂಡರು. ಇನ್ನು ರಿವ್ಯೂಯಲ್ಲಿ ಅಸಲಂಕ ಅವರ ಬ್ಯಾಟ್ಗೆ ಬಾಲ್ ತಗಲುವುದಕ್ಕಿಂತ ಮುಂಚೆ ಅಸಲಂಕ ಅವರ ಬ್ಯಾಟ್ಗೆ ಬಾಲ್ ತಗಲಿ ಹೋಗಿತ್ತು. ಹೀಗಾಗಿ ರಿವ್ಯೂಯಲ್ಲಿ ಅಸಲಂಕ ನಾಟ್ ಔಟ್ ಆದರು. ಹೀಗಾಗಿ ಅಂಪೈರ್ ಕೂಡ ತಮ್ಮ ತೀರ್ಮಾನವನ್ನು ಬದಲಾಯಿಸಿ ಅಸಲಂಕ ಅವರನ್ನ ನಾಟ್ ಔಟ್ ಅಂತ ತೀರ್ಮಾನ ನೀಡಿದರು. ಇನ್ನು ಅಂಪೈರ್ ಅಸಲಂಕ ಅವರನ್ನ ನಾಟ್ ಔಟ್ ಅಂತ ತೀರ್ಮಾನ ನೀಡುತ್ತಿದ್ದಾಗಲೇ ಡಗೌಟ್ನಲ್ಲಿ ಕೂತಿದ್ದಂಥ ಕೋಚ್ ರಾಹುಲ್ ದ್ರಾವಿಡ್ ಜೋರಾಗಿ ನಗಾಡಲು ಶುರು ಮಾಡಿದರು. ಇದರ ಜೊತೆಗೆ ಫೀಲ್ಡ್ನಲ್ಲಿದ್ದಂಥ ರೋಹಿತ್ ಶರ್ಮಾ ಕೂಡ ಜೋರಾಗಿ ನಗಾಡಲು ಶುರು ಮಾಡಿದರು. ಇನ್ನು ಅಂಪೈರ್ ನಾಟ್ ಔಟ್ ಅಂತ ತೀರ್ಮಾನ ನೀಡುವಾಗ ಅಂಪೈರ್ ಮುಖದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ನಗು ಇತ್ತು. ಅಸಲಂಕ ಎಲ್ ಬಿ ಡಬ್ಲ್ಯೂ ಔಟ್ ಆಗುತ್ತಿದ್ದಾಗೇನೆ ಯಜೇಂದ್ರ ಚಾಲ್ ಅವರ ಒಂದು ಅಗ್ರೆಸಿವ್ ಸೆಲೆಬ್ರೇಷನ್ ಅನ್ನು ನೋಡಿ, ಜೊತೆಗೆ ಬಾಲ್ ಬ್ಯಾಟ್ಗೆ ತಗಲಿದ್ದರೂ ಕೂಡ ಅಸಲಂಕ ರಿವ್ಯೂಯನ್ನು ತೆಗೆದುಕೊಳ್ಳಲು ಹಿಂದೇಟು ಹಾಕಿದ್ದನ್ನು ನೋಡಿ ಇವರೆಲ್ಲರೂ ನಗಾಡಿದರು ಅಂತಲೇ ಹೇಳಬಹುದಾಗಿದೆ. ಇನ್ನು ಇಂದು ನಾಳೆ ಭಾರತ ಹಾಗೂ ಶ್ರೀಲಂಕಾ ತಂಡಗಳ ನಡುವೆ 2ನೇ ಟಿ ಟ್ವೆಂಟಿ ಪಂದ್ಯ ನಡೆದಿದೆ. ಇನ್ನು 2ನೇ ಟಿ ಟ್ವೆಂಟಿ ಪಂದ್ಯದಲ್ಲೂ ಕೂಡ ಭಾರತ ಶ್ರೀಲಂಕಾದ ಎದುರು ಒಂದು ಭರ್ಜರಿಯಾದಂಥ ಗೆಲುವನ್ನು ಕಾಣುತ್ತದೆ ಅಂತ ನಿಮಗೆ ಅನಿಸುತ್ತದೆಯೋ ಅಥವಾ ಇಲ್ಲವೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಹಾಗೆಯೇ ಇದುವರೆಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬನ್ನು ಕೂಡ ಹಾಕಿ. ಥ್ಯಾಂಕ್ ಯು.